ದೇವಿ. ಓ ಕನ್ನಡ ಸಾಮ್ರಾಜ್ಯ ಲಕ್ಷ್ಮಿ, ಏನಿದು ತಾಯಿ ನಿನ್ನೆ ಲೀಲೆ? ಸತ್ಯಕ್ಕೆ ನಿಂತರೆ ಸಧರ್ಮಿಗಳು, ಯುದ್ಧಕ್ಕೆ ನಿಂತರೆ ಕೊಡುಗೊಲಿಗಳೆಂದು ಲೋಕವಿಖ್ಯಾತರಾದ ಕನ್ನಡಿಗರೆಂದು ನಿಲ್ಲಲು ನೆಲೆಯಿಲ್ಲದೆ, ಮನಕ್ಕೆ ನೆಮ್ಮದಿ ಇಲ್ಲದೆ ಆಂಗ್ಲರ ಹಂಗಿನಲ್ಲಿ ಉಸಿರೆಳೆದು ಬಾಳಬೇಕಾದ ಕಾಲ ಬಂತೆ. ಕನ್ನಡಿಗರ ಕಲ್ಪ ವೃಕ್ಷವಾಗಿ ವಿರಾಜಿಸಿದ ಕಿತ್ತೂರು ನಿನ್ನ ಮಕ್ಕಳಿಂದಲೇ ನಿರ್ನಾಮವಾಯಿತೆ. ಅಯ್ಯೋ ದೇವಿ, ಕಸವನ್ನು ಮೇಯ್ದು ಹಾಲು ಕೊಡುವಂತಹ ಮಕ್ಕಳನ್ನು ಹಣದ ನೀನು ಹಾಲು ಕುಡಿದು ಕೆಚ್ಚಲನ್ನೇ ಕೊಯ್ಯುವ ನೀಚರನ್ನೇಕೆ ಹಣದೆಯವ್ವ? ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ತ್ಯಾಕರೆಯಂತಹ ಸರದಾರರನ್ನು ನಿರ್ನಾಮಗೊಳಿಸಿದ ಕನ್ನಡಿಗರ ಕಣ್ಮಣಿ, ನಾಡಿನ ವೀರಾಗ್ರಣಿ ಕಿತ್ತೂರು ಚೆನ್ನಮ್ಮನಂತಹವರಿಗೆ ಜನ್ಮವಿತ್ತ ನಿನ್ನ ಹೊನ್ನ ಗರ್ಭದಲ್ಲಿ ನಾಡಿನ ಕೋಟೆಯನ್ನೇ ಛಿದ್ರಗೊಳಿಸಲು ನೆರವಾದ ಕುಟಿಲ ಶ್ವಾನಗಳಾದ ಮಲ್ಲಪ್ಪ ಶೆಟ್ಟಿ, ವೆಂಕಟರಾಯನಂತಹ ಕೀಳು ಮನೆಯರಿಗೆ ಏಕೆ ನೆಲೆಯುತ್ತೆಯವ್ವ? ಅಯ್ಯೋ, ಕಿತ್ತೂರು ಕಿರಿಯ ಸಂಸ್ಥಾನವಾದರೂ ವಿಜಯನಗರ ಸಾಮ್ರಾಜ್ಯವೆಂಬಂತೆ ಬೆಳಗಿ ಕನ್ನಡಿಗರ ಆಶೋತ್ತರಗಳನ್ನು ಗರಿಗಟ್ಟಿಕೊಂಡು ಮೆರೆಯುತ್ತಿದ್ದ ಸಂಸ್ಥಾನ ಇಂದು ಹೇಳ ಹೆಸರಿಲ್ಲದಂತೆ ನಾಮಾವಶೇಷವಾಯಿತು. ಅರಮನೆಯಲ್ಲಿರಬೇಕಾದ ಕಿತ್ತೂರ ಸಿಂಹಿಣಿ ಬೈರ ಹೊಂಗಲದ ಸೆರೆಮನೆಯಲ್ಲಿ ಕೊನೆಯಬೇಕಾಗಿ ಬಂತೆ. ಕನ್ನಡತಿ, ಜನ್ಮವಿತ್ತ ಭೂದೇವಿ, ಕನ್ನಡಿಗರ ಕಾಪಾಡಿದ ಶ್ರೀದೇವಿ, ಆಂಗ್ಲರ ಹಂಗಿನಲ್ಲಿ ಬಿದ್ದು ಗಿಡಿ ಅನ್ನಕ್ಕೆ ಕೈ ಒಡ್ಡುತ್ತಿರುವ ದೃಶ್ಯವನ್ನು ಕಂಡು ನಿನ್ನ ಮಕ್ಕಳೇಕೆ ಮೌನಿಗಳಾದರು? ಅವರ ಕನ್ನಡತನ ಎಲ್ಲಿ ಹೋಯಿತು? ಅವರ ಪುರುಷತ್ವ ನುಸಿಯಾಯಿತೆ? ಬೆಚ್ಚದೆ ಬೆಚ್ಚಿ ಹೋದವೆ? ಕ್ರಾಂತಿ ಪುರುಷರಿಗೆ ಭ್ರಾಂತಿ ಮುಸುಕಿತೆ. ಅಯ್ಯೋ ಸಂಗೊಳ್ಳಿ ರಾಯಣ್ಣ, ನಿನ್ನ ಧಮನಿಗಳಲ್ಲಿ ಕನ್ನಡದ ಕೆನ್ನೆತ್ತರು ಹರಿಯುತ್ತಲಿದ್ದು ನೀನೇ ಜಡವಸ್ತುವಾದೆಯ? ಕನ್ನಡ ಕಲಿ ಸಮರ ಸಿಂಹ ಎನಿಸಿಕೊಂಡ ನಿನ್ನ ನಾಡು ನುಡಿ ಪ್ರೇಮವೇನಾಯಿತು? ನಿನ್ನ ಕೆಚ್ಚು ಪರಾಕ್ರಮ ಧೀಮಂತತನಗಳು ದಿಕ್ಕೆಟ್ಟು ಹೋದವೆ. ಇದೋ ಸಂಗೊಳ್ಳಿ ರಾಯಣ್ಣ, ಕನ್ನಡಿಗರ ಆಶಾ ಸ್ವರೂಪನಾದ ನೀನು ಗುಡುಗುಡಿಸಿ ಕಿತ್ತೂರಿಗೆ ನುಗ್ಗಿ ಬ್ರಿಟಿಷರ ಬಗ್ಗು ಬಡಿದು ಸಗ್ಗದ ಹಾದಿಯನ್ನು ತೋರಬೇಕಾದ ನೀನು ಮೌನ ವಹಿಸಿದೆಯ? ಇದೋ ನಿನ್ನ ಪುರುಷತ್ವಕ್ಕೆ ಧಿಕ್ಕಾರ. ಬ್ರಿಟಿಷರ ಕಾಡುತ್ತ ನಾಡ ಮಕ್ಕಳ ಪಡೆಯುತ್ತ ನಾಡಿನಿಂದಲೂ ಏಕೆ ಸಮಸ್ತ ಭಾರತದಿಂದಲೇ ಅವರಿಂದ ಓಡಿಸುವ ಬದಲು ಕೈ ಕಟ್ಟಿ ನಿಂತಿರುವ ನಿನ್ನ ಬಲಬಿಡಿದ ತೋಳಿಗರಿಗೆ ಧಿಕ್ಕಾರವಿರಲಿ ನಿನ್ನ ಜನ್ಮಕ್ಕೆ. ನಮ್ಮ ತಾಲೂಕ್ ಕಚೇರಿಗಳಿಗೆ ಬೆಂಕಿ ಇಟ್ಟು 10 ಸೋಲ್ಜರ್ಗಳನ್ನು ಕೊಂಡ ರಾಯಣ್ಣ ನೀನೇ ತಾನೆ? ಹೌದು. ಯಾರ ಹೆಸರನ್ನು ಕೇಳಿದರೆ ಪರಂಗಿಯವರಿಗೆ ನಿದ್ದೆ ಬಾರದೆ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಬಿರುಗಾಳಿಗೆ ಸಿಕ್ಕ ತರಗೆಲೆಗಳಂತೆ ತರಗೊಡುತ್ತಿರುವಿರೋ ಆ ವೀರ ಕನ್ನಡಿಗ ಸಂಗೊಳ್ಳಿ ರಾಯಣ್ಣ ನಾನು. ನಮ್ಮ ಕಂಪನಿ ಸರ್ಕಾರದವರು ನಿನಗೆ ನೇಣು ಹಾಕಲು ಆರ್ಡರ್ ಮಾಡಿದ್ದಾರೆ. ನಿನ್ನ ಕೊನೆಯ ಆಸೆ ಏನಾದರೂ ಇದ್ದರೆ ಹೇಳು ಹೇಳು. ಇದೆ, ನನಗೊಂದು ಮಹದಾಸೆ ಇದೆ. ಪವಿತ್ರ ಭಾರತದ ಶಕ್ತಿಗಳೆಲ್ಲ ಒಂದುಗೂಡಿ ಬ್ರಿಟಿಷ್ ಸಾಮ್ರಾಜ್ಯವನ್ನು ನುಚ್ಚು ನೂರು ಮಾಡುವ ಭವ್ಯ ದೃಶ್ಯವನ್ನು ನೋಡುವ ಆಸೆ ಇದೆ. ಯು ಶಟ್ ಅಪ್. ಪರದೇಶಿ ಪರಂಗಿ ಸಾಕ್ಷ್ಯದ ಕೇಳೋ. ತಕ್ಕಡಿ ಹಿಡಿದು ತುತ್ತಿಗಾಗಿ ಕೈ ಒಡ್ಡಿ ಬಂದ ತೊತ್ತಿನ ಮಕ್ಕಳಾದ ನೀವು ಮೋಸದ ಬಲೆಯೊಡ್ಡಿ ಮುಗ್ಧ ಭಾರತೀಯರನ್ನು ಸೆರೆ ಹಿಡಿದಿರಿ. ಬುದ್ಧ ಬಸವಾದಿಗಳು ಹುಟ್ಟಿದ ಶಾಂತಿಯ ಬೀಡಿನಲ್ಲಿ ಪರಂಗಿಯವರ ಕ್ರಾಂತಿ ಗೀತೆ ಹಾಡುತ್ತಿದ್ದೀರಿ. ಮಹಾತ್ಮ ಯೇಸುವಿನ ಸಂದೇಶಕ್ಕೆ ವಿರುದ್ಧವಾಗಿ ಬಾಳ್ವೆ ಮಾಡಹತ್ತಿದ್ದೀರಿ. ಮೋಸದಿಂದ ದೇಶವನ್ನು ಕೈವಶ ಮಾಡಿಕೊಂಡಿರಿ. ಚಾಪ್ಲಿನ್ ಸಾಹೇಬ ಕೇಳೋ, ಯೋಗ್ಯರಾದ ಕನ್ನಡಿಗರಿಗೆ ಬಂದಿರುವ ಈ ಆಪತ್ತು, ಅಯೋಗ್ಯರಾದ ನಿಮಗೆ ಬಂದಿರುವ ಸಂಪತ್ತು ಎರಡೂ ಒಪ್ಪತ್ತು ಎಂಬುದನ್ನು ಮರೆಯಬೇಡಿ. ಪರಂಗಿಯರ ಸಾಮ್ರಾಜ್ಯ ಒಂದಲ್ಲ ಒಂದು ದಿನ ಬರೆದು ನುಚ್ಚು ನೂರಾಗುತ್ತದೆ. ಮತ್ತೆ ಭಾರತೀಯರಿಗೆ ಸ್ವಾತಂತ್ರ್ಯ ಲಭಿಸುತ್ತದೆ. ನಾನಾಡುವ ಮಾತು ಕಿತ್ತೂರ ದೇವಿಯಾಣೆ ಸತ್ಯ, ಕರುನಾಡ ಮಣ್ಣಿನಾಣೆ ಸತ್ಯ. ಜೈ ಕನ್ನಡ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.